ಯಾವುದು ಇದಕ್ಕೆರೆ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ದಿಸ್ ಈಸ್ ಪುಟ್ಟೇನಹಳ್ಳಿ ಲೇಕ್, ಬೆಂಗಳೂರು. ಥ್ಯಾಂಕ್ಸ್ ಟು ಸತೀಶ್ ರೆಡ್ಡಿ ಅವರಿಗೆ, ವಾರ್ಡ್ ನಂಬರ್ 187 ಪುಟ್ಟೇನಹಳ್ಳಿ ವಾರ್ಡ್. ಸೊ ಕೆರೆನ ಡೆವಲಪ್ಮೆಂಟ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಆಲ್ರೆಡಿ ವಾಕಿಂಗ್ ಪಾತ್ ಎಲ್ಲ ರೆಡಿಯಾಗಿದೆ, ಇನ್ನು ಗಿಡಗಳೆಲ್ಲ ಹಾಕ್ತಾಯಿದ್ದಾರೆ. ಸೊ ಸೂನ್ ಐ ಥಿಂಕ್ ಲೇಕ್ ವಿಲ್ ಬಿ ರೆಡಿ. ಸೊ ಅಪ್ರಾಕ್ಸಿಮೇಟ್ಲಿ 2 ಕಿಲೋಮೀಟರ್ ಸ್ಟ್ರೆಚ್ ಇದೆ ಫ್ರೆಂಡ್ಸ್. ಸೊ ತುಂಬ ಅನುಕೂಲ ಆಗುತ್ತೆ ಸರೌಂಡಿಂಗ್ ಪೀಪಲ್ಗೆ, ಜೆ ಪಿ ನಗರ್ 6th phase 7th phase ಅಲ್ಲಿರೋರಿಗೆ. ಸೊ ಯಾರು ಲಾಲ್ಬಾಗ್ ಕಬ್ಬನ್ ಪಾರ್ಕ್ ಅಂತ ಹೋಗೋ ನೆಸೆಸಿಟಿ ಇರೋಲ್ಲ ಇನ್ನು ಮುಂದೆ. ಸೊ ಪುಟ್ಟೇನಹಳ್ಳಿ ಲೇಕಲ್ಲೇ 2 ಕಿಲೋಮೀಟರ್ ಸ್ಟ್ರೆಚ್ ಅಂದರೆ ಲೆಕ್ಕ ಹಾಕಿ ಎಷ್ಟು ದೊಡ್ಡದಿದೆ ಲೇಕ್ ಅಂತ. ಸೊ ಇಷ್ಟು ದಿವಸ ಎಲ್ಲ ಕಸ ಎಲ್ಲ ತುಂಬಿಕೊಂಡು ವೇಸ್ಟಾಗಿ ಬಿದ್ದಿತ್ತು. ಸೊ ಎಲ್ಲ ಸತೀಶ್ ರೆಡ್ಡಿ ಅವರು ತುಂಬ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ. ನೋಡಿ ವ್ಯೂ ಹೇಗಿದೆ ಅಂತ ನೋಡಿ. ಅಲ್ಲಿ ಮಂತ್ರಿ ಅಪಾರ್ಟ್ಮೆಂಟ್ಸ್ ಆಲ್ರೆಡಿ ಲೇಕ್ ವ್ಯೂ ಅಂತ ತುಂಬ ವರ್ಷಗಳ ಈ ಮುಂಚೆ ಕಟ್ಟಿದ್ರು, ಇವಾಗ ಅವ್ರಿಗೆ ಆ್ಯಕ್ಚುಲ್ ಲೇಕ್ ವ್ಯೂ ಆಗಿದೆ. ಫಿಶಸ್ ಎಲ್ಲ ಇದೆ ತುಂಬ, ನೋಡ್ಬೋದು ಮುಂದೆ ವೀಡಿಯೋದಲ್ಲಿ ಬರುತ್ತೆ. ಜನ ಫಿಶಿಂಗು ಮಾಡ್ತಾರೆ ಇಲ್ಲಿ. ಸೊ ಇಟ್ಸ್ ಆಕ್ಯುಪೇಷನ್ ಫಾರ್ ದೆಮ್ ತೊ ಮಾಡಿಕೊಂಡು ಸೆಲ್ ಮಾಡ್ತಾರೆ. ನೋಡಿ ಮಾರ್ನಿಂಗ್ ಇವತ್ತು ಅರೌಂಡ್ 7 o'clock ಹೋಗಿದ್ದೆ. ಡೆವಲಪ್ಮೆಂಟ್ ಇನ್ ಪ್ರೋಗ್ರೆಸ್, ಬಟ್ ಸೂನ್ ಇಟ್ ವಿಲ್ ಬಿ ಡನ್. ಸೊ ಸರೌಂಡಿಂಗ್ ಇರೋ ಪೀಪಲ್ ಎಲ್ಲ ವಿಸಿಟ್ ಮಾಡಿ, ಫ್ರೀಕ್ವೆಂಟಾಗಿ ಬೆನಿಫಿಟ್ಸ್ನ ಯುಟಿಲೈಸ್ ಮಾಡ್ಕೊಳ್ಳಿ ದಯವಿಟ್ಟು. ಏನು ಸಸಿಗಳು ಗಾರ್ಬೇಜಸ್ನೆಲ್ಲ ಬಿಸಾಕ್ಬೇಡಿ, ಸಸಿಗಳನ್ನೆಲ್ಲ ಹಾಳು ಮಾಡಬೇಡಿ, ಕಾಪಾಡಿ. ಸೊ ಫೆಸಿಲಿಟೀಸ್ ಮಾತ್ರ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಆರೋಗ್ಯ ತುಂಬ ಇಂಪಾರ್ಟೆಂಟು. ಸೊ ಒಂದು ಬ್ರೀಸ್ ವಾಕ್ 2-3 rounds ಹಾಕಿದ್ರೆ ಲೈಕ್ ಹೆಲ್ತಿಗೆ ತುಂಬ ಒಳ್ಳೆಯದಾಗುತ್ತೆ. ಆಲ್ಮೋಸ್ಟ್ 4-5 kilometers ಕವರ್ ಆಗುತ್ತೆ 3 rounds ಹೊಡೆದ್ರೆ. ಸೊ ಇಟ್ ಈಸ್ ರಿಯಲಿ ಎ ಗುಡ್ ಸ್ಟ್ರೆಚ್. ಯಾಕಂದರೆ ಸಮಟೈಮ್ ಪಾರ್ಕಲ್ಲಿ ವಾಕ್ ಮಾಡ್ತೀವಿ, ತುಂಬ ಸಣ್ಣದಿರುತ್ತೆ, ವಾಕಿಂಗೇ ಬೇಜಾರಾಗುತ್ತೆ, ಅಯ್ಯೋ 10 rounds ಹೊಡೆದೆ 20 rounds ಹೊಡೆದೆ. ಇಲ್ಲಿ ಏನಿಲ್ಲ, 3 rounds ಹೊಡೆದ್ರೆ ಸಾಕು, ನಿಮ್ಮ ಡೈಲಿ ವರ್ಕೌಟ್ 8,000-10,000 ಸ್ಟೆಪ್ಸ್ ಕವರ್ ಆಗಿಬಿಡುತ್ತೆ. ಸೊ ಜಾಗರ್ಸ್ಗಂತೂ ಆ್ಯಕ್ಚುಲಿ ತುಂಬ ಅನುಕೂಲ, ಲಾಂಗ್ ಸ್ಟ್ರೆಚ್ ಜಾಗಿಂಗ್ ಮಾಡ್ಬೋದು. ನೋಡಿ ಮಕ್ಕಳು ಫಿಶ್ ನೋಡ್ತಾ ಇದ್ದಾರೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಷ್ಟೊಂದು ಫಿಶಸ್ ಎಲ್ಲ ಇದೆ ಅಂತ. ಸೊ ಇವತ್ತೇ ಫಸ್ಟ್ ವಿಸಿಟ್ ಮಾಡಿದ್ದು. ಸೊ ತುಂಬ ಫಿಶ್ ಎಲ್ಲ ಇತ್ತು. ಸೊ ಪೀಪಲ್ ಆರ್ ಎಂಜಾಯಿಂಗ್, ಕಿಡ್ಸ್ ಆರ್ ಎಂಜಾಯಿಂಗ್. ಅದಕ್ಕೆ ಬಿಸ್ಕೆಟ್ಟು, ಕಡಲೆಪುರಿ ಎಲ್ಲ ಹಾಕ್ತಾಯಿದ್ದಾರೆ ನೋಡಿ ಕಿಡ್ಸ್. ಅಫ್ಕೋರ್ಸ್ ಅವ್ರಿಗೂ ಒಂದು ಫ್ರೆಶ್ನೆಸ್, ಮನೇಲೇ ಕೂತು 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 ಬೇಜಾರಾಗಿರುತ್ತೆ. ಸೊ ಒಂದು ವಾಕ್ ಹೋಗಿ ಬರೋಣ. ಎಲ್ಲರೂ ಲಾಲ್ಬಾಗಿಗೆ ಕಬ್ಬನ್ ಪಾರ್ಕಿಗೆ ಡೈಲಿ ಕರ್ಕೊಂಡು ಹೋಗೋಕ್ಕಲ್ಲ, ಎವ್ರಿ ವೀಕೆಂಡ್ ಕರ್ಕೊಂಡು ಹೋಗೋಕ್ಕಲ್ಲ. ಸರೌಂಡಿಂಗಲ್ಲಿರೋ ಪೀಪಲ್ ಆರಾಮ್ಸೆ ವಾಕಲ್ಲಿ, ಇಲ್ಲ ಒಂದು 5 minutes ಬೈಕ್ ಜರ್ನಿಲಿ ಬಂದರೆ ಆ್ಯಕ್ಚುಲಿ ಪಾರ್ಕ್ ಸಿಗುತ್ತೆ. ಇದು ಇನ್ನೊಂದು ಮೋಸ್ಟ್ಲಿ 3 months ಫುಲ್ 100% ಕಂಪ್ಲೀಟ್ ಆಗ್ಬೋದು. ಆಮೇಲೆ ತುಂಬ ಚೆನ್ನಾಗಿ ನೋಡಿ ಬಿಸ್ಕೆಟ್ ಹಾಕ್ತಾರೋ ಹುಡುಗರು ಯಾರೋ, ನೋಡಿ ಹೆಂಗ ತಿನ್ನೋದಕ್ಕೆ ಬರ್ತಾಯಿದೆ ಅಂತ ಫಿಶಸ್ಸು. ದಿಸ್ ಇಸ್ ರಿಯಲಿ ನೈಸ್. ನನಗೆ ಒಂಥರ ಸರ್ಪ್ರೈಸ್ ಆಯಿತು ಇಷ್ಟು ದೊಡ್ಡ ಲೇಕ್ ಇತ್ತ ಅಂತ. ಯಾಕಂದರೆ ತುಂಬ ಗಾರ್ಬೇಜ್ ಹಾಕಿದ್ರು ಲೇಕ್ ಸುತ್ತಮುತ್ತ, ಸಿಕ್ಕಾಬಟ್ಟೆ ಬ್ಯಾಡ್ ಸ್ಮೆಲ್ ಬರ್ತಾಯಿತ್ತು. ನಾವು ತಿರುಗೂ ನೋಡ್ತಾ ಇರಲಿಲ್ಲ ಲೇಕ್ ಕಡೆ, ಎಲ್ಲ ಗಲೀಜಲ್ಲಿ ಬಿದ್ದಿತ್ತು. ಸೊ ಐ ಥಿಂಕ್ ಲಾಸ್ಟ್ 1-6 months ಎಲ್ಲ ಕೆಲಸ ಮಾಡಿ ಹೂಳೆಲ್ಲ ಎತ್ತಿ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ತಾಯಿದ್ದಾರೆ. ಇನ್ನೂ ಡೆವಲಪ್ಮೆಂಟ್ ಆಗೋದಿದೆ, ಬಟ್ ಸ್ಟಿಲ್ ಅ ಗುಡ್ ಮೂವ್ ನೋಡಿ ನೋಡ್ಬೋದು. ಸೊ ಇದೆಲ್ಲ ಫಿಶಸ್ಸು, ಅವ್ರು ಫಿಶಿಂಗ್ ಮಾಡೋರು ಬರ್ತಾರೆ ಡೈಲಿ ಫಿಶಿಂಗ್ ಮಾಡಿಕೊಂಡು. ಸೊ ಅವರು ಸೆಲ್ ಮಾಡ್ತಾರೆ ದೊಡ್ಡ ದೊಡ್ಡ ಫಿಶಸ್ನೆಲ್ಲ. ಇದು BWSS ಇದೆ. ಸೊ ಅವರು ಆ್ಯಕ್ಚುಲಿ ಗಾರ್ಬೇಜ್ ವಾಟರ್ನೆಲ್ಲ ಫಿಲ್ಟರ್ ಮಾಡಿನೂ ಆ್ಯಕ್ಚುಲಿ ಒಂದು ಸೈಡಿಂದ ಬಿಡ್ತಾರೆ. ಸೊ ಆ ವಾಟರು ಆ್ಯಕ್ಚುಲಿ ಹಾಫ್ ಆಫ್ ದ ಲೇಕ್ ಆ ಸ್ಟ್ರೆಚ್ಚಲ್ಲಿ ಮುಂದೆ ಸ್ಟ್ರೆಚ್ಚಲ್ಲಿ ಕಾಣಿಸುತ್ತೆ, ಅದೂ ಆ ಕಡೆ ಸ್ಟ್ರೆಚ್ಚಿಂದ ಫಿಲ್ಟರ್ ಆಗಿ ಈ ಕಡೆಗೆ ಬರುತ್ತೆ. ಸೊ ಸ್ಟಿಲ್ ಅ ಡೀಸೆಂಟ್ ವಾಟರ್, ಆ ಥರ ಇವಾಗೇನು ತುಂಬ ಸ್ಮೆಲ್ ಆಗಲಿ ಮತ್ತೊಂದಾಗಲಿ ಏನಿಲ್ಲ, ತುಂಬ ಚೆನ್ನಾಗಿದೆ. ಬ್ಯಾಂಗ್ಳೂರ್ ಪೀಪಲ್, ಜೆ ಪಿ ನಗರ್ 6th phase 7th phase ಯು ಹ್ಯಾವ್ ಎ ಸ್ಪಾಟ್ ಟು ವಿಸಿಟ್, ದಯವಿಟ್ಟು ವಿಸಿಟ್ ಮಾಡಿ. ಮತ್ತು ಪಿಕಾಕ್ ಎಲ್ಲ ಇದೆ ತುಂಬ ಅಲ್ಲಿ, ಪಿಕಾಕ್ ಇದೆ, ಲೈಕ್ ಡಕ್ಸ್ ಎಲ್ಲ ಇದೆ, ಪಾರಿವಾಳಗಳು ಎಲ್ಲ ತುಂಬ ಪಕ್ಷಿಗಳಿದ್ದಾವೆ ಮುಂದೆ. ಯಾಕಂದರೆ ಸೆಂಟ್ರಲ್ಲಿ ಅಲ್ಲಿ ನೋಡಿ ಅದು ಹೈಲ್ಯಾಂಡ್ ಥರ ಕಾಣಿಸುತ್ತೆ. ಸೊ ಅಲ್ಲಿ ಆ್ಯಕ್ಚುಲಿ ಎಲ್ಲ ಪಕ್ಷಿಗಳು. ಸೊ ನಾವು ಬೆಳಗ್ಗೆ ಒಂದು ಕ್ವಿಕ್ ಜಾಗಿಂಗ್ ಮಾಡಿ ವಾಕಿಂಗ್ ಮಾಡ್ಕೊಂಡು ಇವತ್ತು ಬಂದ್ವಿ. ಸೊ ನೋಡಿ ಸಣ್ಣ